ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ವೆಂಕಟರಮಣ ಹೆಗಡೆ, ವೇದ ಆರೋಗ್ಯ ಕೇಂದ್ರ ನಿಸರ್ಗವನ್ನು ಶಿರಿಸಿ ಆತ್ಮೀಯ ವೀಕ್ಷಕರಿಗೆ ಆತ್ಮೀಯ ಸಾಧಕರಿಗೆ ನಮ್ಮ ಯೂಟ್ಯೂಬ್ ಚಾನಲ್ ಹೃದಯಪೂರ್ವಕ ಸ್ವಾಗತವನ್ನು ಹೇಳ್ತಾ, ಇವತ್ತಿನ ಸಂಚಿಕೆಯಲ್ಲಿ ಬಾಯಿ ಹುಣ್ಣು, ಬಾಯಲ್ಲಿ ಅನೇಕರಿಗೆ ಹುಣ್ಣಾಗ್ತಾ ಇರುತ್ತೆ, ತುಂಬ ತೊಂದರೆಯನ್ನು ಉಂಟು ಮಾಡುತ್ತೆ, ಊಟ ಮಾಡಲಿಕ್ಕೆ ಸರಿ ಆಗೋದಿಲ್ಲ, ಜೊತೆಗೆ ತುಂಬ ಇರಿಟೇಷನ್ ಉಂಟು ಮಾಡ್ತಾ ಇರುತ್ತೆ, ಹೀಟ್ ಆಗಿದೆ ಅಂತ ಹೇಳ್ತಾ ಇರ್ತಾರೆ. ಸೊ ಈ ಒಂದು ಬಾಯಿ ಹುಣ್ಣಿಗೆ ಮುಖ್ಯವಾಗಿ ವಿಟಮಿನ್ಗಳ ಕೊರತೆ ಅಂತ ನಾವು ಅಂದ್ಕೊಂಡಿದ್ದೇವೆ. ಅಷ್ಟೇ ಅಲ್ಲ, ಮುಖ್ಯವಾಗಿ ಕರುಳಿನಲ್ಲಿ ಒಳ್ಳೆಯ ಬ್ಯಾಕ್ಟೀರಿಯಾಗಳು ಕಡಿಮೆ ಆಗಿ ಕೆಟ್ಟ ಬ್ಯಾಕ್ಟೀರಿಯಾಗಳು ಜಾಸ್ತಿ ಆಗೋದು ಇದಕ್ಕೆ ಮುಖ್ಯ ಕಾರಣ ಅನ್ನೋದನ್ನು ನಾವು ಕಂಡುಹಿಡಿದಿದ್ದೇವೆ. ಅನೇಕರಿಗೆ ನಾವು ಪ್ರೀ ಪ್ರೋಬಯೋಟಿಕನ್ನು ಕೊಟ್ಟಾಗ, SBO ಪ್ರೋಬಯೋಟಿಕನ್ನು ಒಂದು ವಾರ 10 ದಿವಸ ಕೊಟ್ಟಾಗ ಬಾಯಿ ಹುಣ್ಣು ಮಾಯ. ಸೊ ಅಲ್ಲಿಗೆ ಒಳ್ಳೆ ಬ್ಯಾಕ್ಟೀರಿಯಾಗಳನ್ನು ಕರುಳಿಗೆ ಕೊಟ್ಟಾಗ ಕೆಟ್ಟ ಬ್ಯಾಕ್ಟೀರಿಯಾಗಳು ಕಡಿಮೆ ಆಗಿ ಬಾಯಿ ಹುಣ್ಣು ಕಡಿಮೆ ಆಗಲಿಕ್ಕೆ ಸಾಧ್ಯ ಆಗುತ್ತೆ. ಸೊ ಹಾಗಾಗಿ ನಾವು ಫರ್ಮೆಂಟೆಡ್ ಆಹಾರಗಳು, ರಾತ್ರಿ ಸ್ವಲ್ಪ ಅನ್ನದ ಗಂಜಿಯನ್ನು ರಾತ್ರಿ ನೆನೆಸಿಟ್ಟು ಅದಕ್ಕೆ ಬೆಳಗ್ಗೆ ಮಜ್ಜಿಗೆಯನ್ನು ಹಾಕಿ ಕುಡಿಯೋದ್ರಿಂದಾಗಿ ಒಳ್ಳೆ ಬ್ಯಾಕ್ಟೀರಿಯಾಗಳು ಸಿಗುತ್ತೆ. ಹೀಗೆ ಕ್ಯಾಬೇಜನ್ನು ಕಟ್ ಮಾಡಿ ಅದಕ್ಕೆ ಸ್ವಲ್ಪ ಉಪ್ಪು, ಆ್ಯಪಲ್ ಸೈಡರ್ ವಿನೆಗರನ್ನು ಹಾಕಿ ಅದನ್ನು ಫರ್ಮೆಂಟ್ ಮಾಡಿ 7 ದಿವಸ ಇಟ್ಟು ಆಮೇಲೆ ಅದನ್ನು ಫ್ರಿಜ್ಜಲ್ಲಿ ಇಟ್ಕೊಂಡು ದಿನ 1-2-3 ಪೀಸ್ ತಿಂತಾ ಬಂದರೆ ಒಳ್ಳೆ ಬ್ಯಾಕ್ಟೀರಿಯಾ ಸಿಗುತ್ತೆ. ಹೀಗೆ ಒಳ್ಳೆ ಬ್ಯಾಕ್ಟೀರಿಯಾ ಸಿಗೋದ್ರಿಂದಾಗಿ ಬಾಯಲ್ಲಿರುವಂಥ ಹುಣ್ಣು ಕಡಿಮೆ ಆಗಿದ್ದನ್ನು ನಾವು ಗಮನಿಸಿದ್ದೇವೆ. ಇವತ್ತು ಮನೆ ಮದ್ದುಗಳನ್ನು ಡಾಕ್ಟರ್ ಶ್ವೇತಾ ಅವರು ನಮಗೆ ತಿಳಿಸ್ಕೊಡ್ತಾರೆ. ಡಾಕ್ಟರ್ಗೆ ಸ್ವಾಗತ. ಸೊ ಮನೆ ಮದ್ದುಗಳನ್ನು ತಿಳಿಯುವ ಮುನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಡಾಕ್ಟರ್ ಹೆಗ್ಡೆಸ್ ಹೆಲ್ತ್ ಟಿಪ್ಸ್ ವಾಟ್ಸಪ್ ಗ್ರೂಪ್ ಲಿಂಕ್ ಇದೆ, ಆ ಲಿಂಕನ್ನು ಕ್ಲಿಕ್ ಮಾಡಿ ನಮ್ಮ ಗ್ರೂಪನ್ನು ಜಾಯ್ನ್ ಆಗಿ ಡೈಲಿ ನಾವು ನಿಮಗೆ ಉಚಿತವಾಗಿ ಹೆಲ್ತ್ ಟಿಪ್ಸ್ ಕಳಿಸ್ಕೊಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಅಷ್ಟೇ ಅಲ್ಲ, ಆದಮೇಲೆ ಫ್ರೀ ಆನ್ಲೈನ್ ಕನ್ಸಲ್ಟೇಷನ್ ಕೇಳೇ ಬರ್ತಾ ಇರುವಂಥ ನಂಬರ್ಗೆ ತಾವು ಒಂದು ಮಿಸ್ಡ್ ಕಾಲ್ ಕೊಟ್ಟರೆ 1 ಅಥವಾ 2 ದಿವಸ ನಮ್ಮ ವೈದ್ಯರು ತಮಗೆ ಕರೆ ಮಾಡ್ತಾರೆ. ವೈದ್ಯರ ಜೊತೆ ಡಿಸ್ಕಷನ್ ಮಾಡಿ ನಿಮಗೆ ಆಹಾರ, ಔಷಧಿ, ಮನೆ ಮದ್ದಿನೆಲ್ಲ ಕಳಿಸ್ಕೊಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಈ ವ್ಯವಸ್ಥೆಯ ಪ್ರಯೋಜನ ಪಡೆಯಿರಿ. ನಿಸರ್ಗಮನೆ ಯೂಟ್ಯೂಬ್ ಚಾನೆಲ್, ಈ ನಮ್ಮ ಚಾನೆಲ್ಗೆ ಲಕ್ಷಾಂತರ ಚಂದಾದಾರರಾಗಿದ್ದಾರೆ. ತಾವು ಚಂದಾದಾರರಾಗಿ ನಿಮಗೆ ಡೈಲಿ ನಾವು ಸಿಗಲಿಕ್ಕೆ ಸಾಧ್ಯ ಆಗುತ್ತೆ, ಡೈಲಿ ಹೊಸ ಹೊಸ ವಿಷಯಗಳನ್ನು ಹೇಳಲಿಕ್ಕೆ ಸಾಧ್ಯ ಆಗುತ್ತೆ. ಈ ವಿಡಿಯೋನ ಬೇರೆಯವರಿಗೆ ಶೇರ್ ಮಾಡ್ಕೊಳ್ಳಿ ಅನ್ನುವಂಥ ವಿನಂತಿಯನ್ನು ಮಾಡ್ತಾ ಡಾಕ್ಟ್ರೇ ಬಾಯಿ ಹುಣ್ಣಿಗೆ ಮನೆ ಮದ್ದು. ಹೌದು, ನಮಸ್ತೆ ವೀಕ್ಷಕರಿಗೆಲ್ಲರಿಗೂ. ಬಾಯಿ ಹುಣ್ಣು ದೇಹದಲ್ಲಿ ಯಾರಿಗೆಲ್ಲ ಉಷ್ಣತೆ ಜಾಸ್ತಿ ಆದಾಗೆಲ್ಲ ಪದೇ ಪದೇ ಅಲ್ಸಸ್ ಆಗ್ತಾ ಇರುತ್ತೆ, ಮೌತ್ ಅಲ್ಸಸ್ ಆಗ್ತಾ ಇರುತ್ತೆ. ಸೊ ಯಾಕೆ ಅಂದರೆ ಸರಿಯಾದ ರೀತಿಯಲ್ಲಿ ನೀರು ಕುಡಿತಾ ಇರೋದಿಲ್ಲ. ಹಾಗೆ ಅದಕ್ಕೆ ವಿಟಮಿನ್ B12 ಡಿಫಿಷಿಯನ್ಸಿಯಿಂದಾಗೂ ಕೂಡ, ಹಾಗೆ ಅದೇ ರೀತಿ ವಿಟಮಿನ್ ಸಿ ಡಿಫಿಷಿಯನ್ಸಿ ಕೂಡ ಇದ್ದರೂ ಕೂಡ ಈ ಥರ ತೊಂದರೆಗಳು ಕಾಣಿಸ್ತಾ ಇರುತ್ತೆ, ಪದೇ ಪದೇ ಕಾಣಿಸ್ಕೋತಾ ಇರುತ್ತೆ ಮೌತ್ ಅಲ್ಸಸ್. ಸೊ ಯಾರಿಗೆಲ್ಲ ಸ್ಟ್ರೆಸ್ ಇದೆಯೋ ಅಂಥವರಲ್ಲಿ ಜಾಸ್ತಿ ಆಗ್ತದೆ. ಯಾರಿಗೆಲ್ಲ ಹೊಟ್ಟೆಯಲ್ಲಿ ಒಳ್ಳೆ ಬ್ಯಾಕ್ಟೀರಿಯಾಗಳು ಕಮ್ಮಿ ಆದಾಗಲೂ ಕೂಡ ಈ ಥರ ಎಲ್ಲ ಅಲ್ಸಸ್ಗಳ ಪ್ರಾಬ್ಲಮ್ಸ್ ಕಾಣಿಸ್ತಾ ಇರುತ್ತೆ. ಸೊ ಅತಿಯಾಗಿ ನಾವು ಎಳ್ನೀರನ್ನು ಕುಡಿಯೋದ್ರಿಂದ, 4 ರಿಂದ 7 ದಿನಗಳ ಕಾಲ ಎಳ್ನೀರನ್ನು ಕುಡಿಯೋದ್ರಿಂದ ಅಧಿಕ ಅತಿಯಾಗಿ ಅಂದರೆ ದಿನಕ್ಕೊಂದು 5 ರಿಂದ 6 ಅಥವಾ 7, ಅದು ಅತಿ ಅನಿಸ್ಬೋದು ನಿಮಗೆ ಆದರೆ ಅದು ಅತಿ ಅಲ್ಲ. ದಿನಕ್ಕೆ 6 ರಿಂದ 7 ಎಳನೀರನ್ನು ಒಂದು ವಾರ ಕುಡಿದ್ರೆ ಖಂಡಿತವಾಗಿ ಹೊಟ್ಟೆಯಲ್ಲಿರುವಂಥ ಕೆಟ್ಟ ಬ್ಯಾಕ್ಟೀರಿಯಾಗಳಿಗೆ ಆಹಾರ ಸಿಗೋದಿಲ್ಲ, ಅದೆಲ್ಲ ಸತ್ತೋಗುತ್ತೆ, ಒಳ್ಳೆ ಬ್ಯಾಕ್ಟೀರಿಯಾ ಇಂಪ್ರೂವ್ ಆಗುತ್ತೆ, ಬಾಯಲ್ಲಿ ಪದೇ ಪದೇ ಆಗುವಂಥ ಹುಣ್ಣು ಕಡಿಮೆ ಆಗುತ್ತೆ. ಮತ್ತೆ ಏನನ್ನೂ ಸೇವಿಸಬಾರ್ದು, ಒಂದು ವಾರ ಅಥವಾ ಒಂದು 5 ದಿವಸಗಳ ಕಾಲ ಬರೀ ಎಳನೀರು ಉಪವಾಸ. ಸೊ ಇದನ್ನು ಮಾಡೋದ್ರಿಂದಾಗಿ ಬಾಯಿಯಲ್ಲಾಗುವಂಥ ಹುಣ್ಣು ಕಡಿಮೆ ಆಗಲಿಕ್ಕೆ ಸಾಧ್ಯ. ಹೌದು, ಹಾಗೆ ಪದೇ ಪದೇ ಬಾಯಿ ಹುಣ್ಣು ಆಗ್ತಾ ಇರುತ್ತೆ. ಮೆಡಿಕೇಷನ್ಸ್ ತಗೊಳ್ಳೋದ್ರಿಂದ ಸೈಡ್ ಎಫೆಕ್ಟ್ಸಿಂದ ಕೂಡ ಈ ಥರ ಆಗ್ತಾ ಇರುತ್ತೆ. ಹಾರ್ಮೋನಲ್ ಚೇಂಜಸ್ ಆದಾಗಲೂ ಕೂಡ ಕೆಲವರಲ್ಲಿ ಈ ಥರ ಬಾಯಿ ಹುಣ್ಣುಗಳು ಕಾಣಿಸ್ತಾ ಇರುತ್ತೆ. ಸೊ ಅಂಥವರು ಊಟ ಮಾಡಲಿಕ್ಕೂ ಆಗೋದಿಲ್ಲ, ನೀರು ಕುಡಿಯೋಕ್ಕೂ ಸಹಿತ ಆಗ್ತಾ ಇರಲ್ಲ. ಅಂಥವ್ರು ಏನು ಮಾಡಬೇಕು ಅಂದರೆ, ಮನೆಯಲ್ಲಿ ಪೇರಲೆ ಮರ ಇರುತ್ತೆ, ಈ ಚೇಪೆಕಾಯಿ ಅಂತ ನಾವೇನು ಹೇಳ್ತೀವಿ, ಆ ಪೇರಲೆ ಹಣ್ಣಿನ ಎಲೆಗಳ ಚಿಗುರೆಲೆ ಇರುತ್ತಲ್ಲ ಸಣ್ಣ, ಇವಾಗಷ್ಟೇ ಬಂದಿರುವಂಥ ಚಿಗುರೆಲೆಗಳನ್ನ ಚೆನ್ನಾಗಿ ನೀರಲ್ಲಿ ಕುದಿಸ್ಕೊಳ್ಬೇಕು. ಅದಕ್ಕೆ ಸ್ವಲ್ಪ ಅರಿಶಿನ ಹಾಕಿ ಬಾಯಿ ಮುಕ್ಕಳಿಸೋದ್ರಿಂದ ಖಂಡಿತವಾಗಿಯೂ ಮೌತ್ ಅಲ್ಸರ್ಸ್ನ ಕಮ್ಮಿ ಮಾಡ್ಕೊಳ್ಬಹುದು. ಅದೇ ರೀತಿ ಮನೆಯಲ್ಲಿ ನಮ್ಮ ಮನೆ ಹಿಂದ್ಗಡೆನ ನಾವು ಬಸಳೆ ಸೊಪ್ಪು ಬೆಳೆಸ್ಕೊಂಡಿರ್ತೀವಿ. ಬಸಳೆ ಸೊಪ್ಪಿನ ಜೊತೆಗೆ ಸ್ವಲ್ಪ 1 ಚಮಚ ಜೀರಿಗೆಯನ್ನು ಹಾಕಿ ಸ್ವಲ್ಪ ಕೊಬ್ಬರಿಯನ್ನು ಹಾಕ್ಕೊಂಡು ಅದನ್ನ ಬಾಯಲ್ಲಿ ಚೆನ್ನಾಗಿ ಅಗಿಯೋದ್ರಿಂದ ಖಂಡಿತವಾಗಿಯೂ ಅಲ್ಸರ್ಸ್ಗಳನ್ನ ಕಮ್ಮಿ ಮಾಡ್ಕೊಳ್ಬಹುದು. ಅದೇ ರೀತಿ ಇನ್ನೊಂದು ಉಪಾಯ ಹೇಳ್ಕೊಡ್ತೇನೆ, ಎಳ್ಳೆಣ್ಣೆ, ಎಳ್ಳೆಣ್ಣೆನ ನಾವು ಬಾಯಿಯೊಳಗೆ ಹಾಕಿ ಚೆನ್ನಾಗಿ ಮುಕ್ಕಳಿಸ್ಬೇಕು. ಬೇಕಾದ್ರೆ ಸ್ವಲ್ಪ ಅರಿಶಿನ, ಆಯಿಲ್ ಪುಲ್ಲಿಂಗ್, ಹೌದು, ಅದನ್ನ ಚೆನ್ನಾಗಿ ಮುಕ್ಕಳಿಸೋದ್ರಿಂದ. ಗಾಣದಲ್ಲಿ ಮಾಡಿರುವಂಥ ಎಳ್ಳೆಣ್ಣೆಯನ್ನು ಉಪಯೋಗಿಸೋದು ಭಾಳ ಮುಖ್ಯ. ಮಾರ್ಕೆಟಲ್ಲಿ ಸಿಗುವಂಥ ಎಳ್ಳೆಣ್ಣೆ ಅದು ಕಲಬೆರಕೆ ಇರುತ್ತೆ, ಹಾಗಾಗಿ ನೀವು ಗಾಣದಲ್ಲಿ ಮಾಡಿರುವಂಥ ಎಳ್ಳೆಣ್ಣೆಯನ್ನು ಇಲ್ಲಿ ಆಯಿಲ್ ಪುಲ್ಲಿಂಗ್ಗೆ ಉಪಯೋಗಿಸ್ಬೇಕು. ಹೌದು, ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ಸಿಂದ, ವೈರಲ್ ಇನ್ಫೆಕ್ಷನ್ಸಿಂದ ಕೂಡ ಕೆಲವೊಮ್ಮೆ ಮೌತ್ ಅಲ್ಸಸ್ಗಳಾಗ್ತಾ ಇರುತ್ತೆ. ಸೊ ಅಂಥವರು ಏನು ಮಾಡಬೇಕು, ಪ್ರತಿನಿತ್ಯ ದಿನಕ್ಕೆ 2 ಬಾರಿ ಉಪ್ಪು ನೀರಿನಿಂದ ಬಾಯನ್ನು ಮುಕ್ಕಳಿಸುವಂಥದ್ದು ಒಳ್ಳೆಯದು. ಅದೇ ರೀತಿ ಗಸಗಸೆ ಬೀಜ ನಾವೇನು ಹೇಳ್ತೀವಿ, 1/2 ಚಮಚ ತಗೊಳ್ಬೇಕು ಗಸಗಸೆ, 1/2 ಚಮಚ, 1 ಚಮಚ ಕಲ್ಲಂಗಡಿ ಬೀಜ, ಹಾಗೆ ಅದಕ್ಕೆ ಸ್ವಲ್ಪ ಏಲಕ್ಕಿ ಪುಡಿನ ಪೌಡರ್, ಅದಿಷ್ಟು ಮಿಶ್ರಣವನ್ನು
ಕಾಯಿಸಿ ಆರಿಸಿದಂತ ಹಾಲಿಗೆ ಹಾಕಿ ಪ್ರತಿನಿತ್ಯ ಕುಡಿಯೋದ್ರಿಂದ ಪದೇ ಪದೇ ಆಗುವಂತ ಬಾಯಿ ಹುಣ್ಣುಗಳನ್ನ ನಾವು ಕಮ್ಮಿ ಮಾಡ್ಕೊಳ್ಳಬಹುದು ಈ ರೀತಿ ಜಾಯಿಕಾಯಿ ನಮಗೆ ಅಂಗಡಿಯಲ್ಲಿ ಸಿಗುತ್ತೆ ಗ್ರಂಥಿಕೆ ಅಂಗಡಿಯಲ್ಲಿ ಸಿಗುತ್ತೆ ಆ ಜಾಯಿಕಾಯಿಗೆ ನಾವು ಸ್ವಲ್ಪ ಅಲೋವೆರಾ ಜೆಲ್ ಫ್ರೆಶ್ ಆಗಿ ಸಿಗುವಂತ ಅಲೋವೆರಾ ಜೆಲ್ ಗೆ ಸ್ವಲ್ಪ ಜೇನುತುಪ್ಪ ಹಾಕಿ ಎಲ್ಲಿ ಅಲ್ಸರ್ಸ್ ಇರುತ್ತೋ ಅಲ್ಲಿ ಸ್ವಲ್ಪ ಹಚ್ಚೋದ್ರಿಂದ ಪದೇ ಪದೇ ಆಗುವಂತ ಈ ಬಾಯಿ ಹುಣ್ಣುಗಳನ್ನ ನಾವು ಕಮ್ಮಿ ಮಾಡ್ಕೊಳ್ಳಬಹುದು ಇದು ತಾತ್ಕಾಲಿಕ ಶಮನ ಆದ್ಮೇಲೆ ನಿಮಗೆ ನೋವನ್ನ ಕಡಿಮೆ ಮಾಡಲಿಕ್ಕೆ ಈ ಒಂದು ಮಿಶ್ರಣವನ್ನು ಹಚ್ಚಿಕೊಂಡಾಗ ಅನುಕೂಲ ಆಗುತ್ತೆ ಜಾಯಿಕಾಯಿ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಇರಬೇಕು ಸೋ ಅಲೋವೆರಾ ಜೆಲ್ ಹಾಗೂ ಅರಿಶಿನ ಸೋ ಈ ಒಂದು ಕಾಂಬಿನೇಷನ್ ಖಂಡಿತ ಸಹಾಯ ಮಾಡುತ್ತೆ ಸೋ ಈ ಒಂದು ಜೆಲ್ ಅನ್ನು ಪ್ರತಿನಿತ್ಯ ಹಚ್ಚಿಕೊಳ್ಳುತ್ತಾ ಬನ್ನಿ ಒಂದು ವಾರದಲ್ಲಿ ಮೌತ್ ಅಲ್ಸರ್ ಕಡಿಮೆ ಆಗಲಿಕ್ಕೆ ಅನುಕೂಲ ಆಗುತ್ತೆ ಹಾಗೇನೇ ಜಾಸ್ತಿ ನೀರು ಕುಡಿಯುವಂತದ್ದು ನಾನು ಈಗಾಗಲೇ ಹೇಳಿದ ಕೆಳಗೆ ಬರ್ತಾ ಇರುವಂತ ನಂಬರ್ ಗೆ ತಾವು ಕರೆ ಮಾಡಿದ್ರೆ ನಾವು ಸಾಯಿಲ್ ಬೇಸ್ಡ್ ಆರ್ಗನಿಸಂ SBO SBO ಫುಲ್ ಫಾರ್ಮ್ ಸಾಯಿಲ್ ಬೇಸ್ಡ್ ಆರ್ಗನಿಸಂ ಸೋ ಈ ಆರ್ಗನಿಸಮ್ಸ್ ನ ಕ್ಯಾಪ್ಸೂಲ್ ರೂಪದಲ್ಲಿ ಮಾಡಿದ್ದೇವೆ ಇದು ಹೊಟ್ಟೆಯಲ್ಲಿ ಒಳ್ಳೆ ಬ್ಯಾಕ್ಟೀರಿಯಾನ ಜಾಸ್ತಿ ಮಾಡುತ್ತೆ ಇದನ್ನು ನೀವು ಒಂದು ತಿಂಗಳ ಕಾಲ ರಾತ್ರಿ ದಿನ ಒಂದು ತಿಂಗಳ ಕಾಲ ತೆಗೆದುಕೊಂಡ್ರೆ ಖಂಡಿತವಾಗಿ ಪದೇ ಪದೇ ಆಗುವಂಥ ಬಾಯಿ ಹುಣ್ಣನ್ನು ಸಂಪೂರ್ಣವಾಗಿ ಕಡಿಮೆ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ ಈ ವ್ಯವಸ್ಥೆಯನ್ನು ಪಾಲಿಸಿ ಅನ್ನುವಂಥ ಒಂದು ವಿನಂತಿಯನ್ನು ಮಾಡ್ತಾ ಡಾಕ್ಟರ್ ನಮಗೆ ಮನೆ ಮದ್ದುಗಳನ್ನು ಎಕ್ಸ್ಪ್ಲೇನ್ ಮಾಡಿದ್ದಾರೆ ಅವರಿಗೂ ಧನ್ಯವಾದಗಳು ತಮ್ಮ ವಂದನೆಗಳು